ಇನ್ನು ಮುಂದಿನ ಸುದ್ದಿ, ನೂತನ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಮತ್ತು ಬಸವರಾಜ ಬೊಮ್ಮಾಯಿ ಹೊಸ ಬಾಂಬ್ ಅನ್ನು ಸಿಡಿಸಿದ್ದಾರೆ. ಮುಂದಿನ 4-5 ತಿಂಗಳಲ್ಲಿ ರಾಜ್ಯದಲ್ಲಿ ರಾಜಕೀಯ ಚಿತ್ರಣ ಬದಲಾಗುತ್ತೆ ಅಂತ ಮಾಜಿ ಸಿಎಂ ಬೊಮ್ಮಾಯಿ ಹೇಳಿದರೆ, ಮತ್ತೊಂದೆಡೆ ಎಚ್ ಡಿ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ಸರ್ಕಾರ 5 ವರ್ಷಗಳ ಕಾಲ ಇರುತ್ತೋ ಇಲ್ವೋ ಗೊತ್ತಿಲ್ಲ ಎಂದಿದ್ದಾರೆ. JDS ಹಾಗೂ BJP ನಾಯಕರ ಈ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಭಾರಿ ಸಂಚಲನವನ್ನು ಮೂಡಿಸಿದೆ. ಈ ಸರ್ಕಾರದ ಭವಿಷ್ಯ ಲೋಕಸಭಾ ಚುನಾವಣೆ ಮೇಲೆ ನಿಂತಿದೆ. ನಾನು ಭವಿಷ್ಯ ಹೇಳ್ತಿಲ್ಲ, ರಾಜಕೀಯ ಸ್ಥಿತಿಗತಿ ನೋಡಿ ಹೇಳ್ತಿದ್ದೇನೆ ಅಂತ ಬೆಂಗಳೂರಲ್ಲಿ ಕುಮಾರಸ್ವಾಮಿ ಗುಡುಗಿದ್ದಾರೆ. ಇನ್ನು ಶಿಗ್ಗಾವಿಯಲ್ಲಿ ಮಾತನಾಡಿದ ಮಾಜಿ ಸಿಎಂ ಬೊಮ್ಮಾಯಿ, ಮುಂದಿನ 4-5 ತಿಂಗಳಲ್ಲಿ ರಾಜ್ಯದ ರಾಜಕೀಯ ಬದಲಾಗುತ್ತೆ, ಈ ಸರ್ಕಾರ ಹೋಗುವಂಥ ದಾರಿ ನೋಡಿದ್ರೆ ಬಹಳ ದಿನ ನಡೆಯಲ್ಲ ಅಂತ ಭವಿಷ್ಯ ನುಡಿದಿದ್ದಾರೆ. ಹೇಗನ್ಸುತ್ತೆ ನಿಮಗೆ? ಮೆಜಾರಿಟಿ ಇಲ್ಲ, ನನಗೆ ಒಂದು ಕನ್ಫ್ಯೂಷನ್ ಅನ್ಸಿದ್ದು, ಓಕೆ ಸಿಎಂ DCM ಯಾರು ಹೈಕಮಾಂಡ್ ಹತ್ರ ಹೋಗ್ಲಿ ಬಗೆಹರಿಸ್ಕೊಳ್ಳಿ, ಎಲ್ಲ ಇಲ್ಲೇ ಇದ್ಕೊಂಡು 18 ಜನ ಮಿನಿಸ್ಟರ್ ಫೈನಲ್ ಮಾಡಕ್ 4 ದಿನದಿಂದ ಒದ್ದಾಡ್ತಾವ್ರೆ, ಈ ತರ ಕಷ್ಟ ಆಗುತ್ತೆ. ಇದನ್ನ ಕ್ಲಿಯರ್ ಒಂದು ಕ್ಲಾರಿಟಿಗೆ ಬಂದು ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ, ರಾಹುಲ್ ಗಾಂಧಿ ಬೇಕಾಗಿಲ್ಲ, DK ಶಿವಕುಮಾರ್ ಕೂತ್ಕೊಂಡು ಲಿಸ್ಟ್ ಅನೌನ್ಸ್ ಮಾಡಿಬಿಡ್ಬೇಕು. ಅನೌನ್ಸ್ ಮಾಡಿ ಆ ನಂತರದಲ್ಲಿ ಯಾರ್ಯಾರಿಗೆ ಸಮಾಧಾನ ಮಾಡ್ಬೇಕು ಹೇಳ್ಬೇಕು. ಅದು ಬಿಟ್ಬಿಟ್ಟು ಕೋಳಿ ಕೇಳ್ಬಿಟ್ಟು ಮಸಾಲೆ ಹರಿತಾರೆ. ಹಂಗೆ ಚರ್ಚೆ ಮಾಡಿದಷ್ಟು ಮಾಡಿದಷ್ಟು ಕಾಂಟ್ರವರ್ಸಿಗಳೇ. ಈಗ ಸಚಿವ ಸ್ಥಾನ ಅನೌನ್ಸ್ ಆಗಿದ ತಕ್ಷಣ ಏನು ಸಮಸ್ಯೆ ಬಗೆಹರಿಯಲ್ಲ, ಬಗೆಹರಿತು ಅಂತ ಏನಲ್ಲ, ಗೊಂದಲಗಳಾಗ್ತಾನೆ ಇರ್ತದೆ. ಒಟ್ಟಿನಲ್ಲಿ ಈಗ ಮೊದಲೇ ನಾವು ಹೇಳ್ತಿದ್ವಿ, ಹೈಕಮಾಂಡ್ ಸಂಸ್ಕೃತಿ ಇರಬಾರ್ದು, BJPಗೆ ಅದಿತ್ತು, ಅದೇ ಎಲ್ಲ ತುಂಬಾ ಒಂದು ವಾರ 10 ದಿನ ಯಾರು ಇಲ್ಲ ಸಂಪುಟದಲ್ಲಿ, ಹೌದು ಎಲ್ಲ ಕಾಲ ಅವ್ರ ಇತ್ತು. ಸೊ ಹಂಗ ನೋಡ್ಕೊಂಡ್ರೆ ಅಟ್ಲೀಸ್ಟ್ ಈ ಖಾತೆ ಇನ್ನೂ ಹಂಚಿಕೆ ಆಗಿಲ್ಲ. ಬಟ್ ಇವರಿಬ್ಬರ ಹೇಳಿಕೆ ಇದೆಯಲ್ಲ, ಕುಮಾರಸ್ವಾಮಿ ಮತ್ತೆ ಬೊಮ್ಮಾಯಿ, ಟೂ ಅರ್ಲಿ. ಹೌದು, ಆಮೇಲೆ ಕುಮಾರಸ್ವಾಮಿ ಕ್ಲಿಯರ್ ಆಗಿ ಹೇಳ್ತಿದ್ರು, ನಾನೇನು ಭವಿಷ್ಯ ಹೇಳ್ತಾ ಇಲ್ಲ, ನಾನು ರಾಜಕೀಯ ಅನುಭವದಲ್ಲಿ ಹೇಳ್ತಿದ್ದೆ, ಲೋಕಸಭಾ ಚುನಾವಣೆ ಬಳಿಕ ಬದಲಾವಣೆ ಆಗಬಹುದೇನೋ, ಹಿಂಗೆ ಅಂದ್ರೆ ಈಗಿನ ಪರಿಸ್ಥಿತಿಯನ್ನ ಮುಂದುವರ್ಸ್ಕೊಂಡು ಹೋದ್ರೆ ಕಾಂಗ್ರೆಸ್ ಅಂತ ಅಂದ್ರೆ ಕಾಂಗ್ರೆಸ್ ಅಲ್ಲಿ ಕಿತ್ತಾಡ್ತಿದ್ದಾರೆ ಇವರು, ಅಧಿಕಾರ ಹಂಚಿಕೆ ಕಿತ್ತಾಡ್ತಿದ್ದಾರೆ, ಮತ್ತೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ, ಜಾರಿ ಮಾಡಲಿಲ್ಲ ಅಂದ್ರೆ ಜನನ ಉತ್ತರ ಕೊಡ್ತಾರೆ, ಅದರ ವಿರುದ್ಧ ಹೋರಾಟ ಮಾಡ್ತೀವಿ ಅನ್ನೋ ಒಂದು ಹೇಳಿಕೆ. ಬೊಮ್ಮಾಯಿ ಅವರು ಒಂದು ರೀತಿ ರಾಜಕೀಯ ಹೇಳಿಕೆ ಅಷ್ಟೇ, ಅದು ಬೊಮ್ಮಾಯಿ ಹೇಳಿಕೆನ ಸೀರಿಯಸ್ ಆಗಿ ಪರಿಗಣಿಸುವ ಅವಶ್ಯಕತೆ ಇಲ್ಲ ಸದ್ಯಕ್ಕೆ. ಕುಮಾರಸ್ವಾಮಿ ಹೇಳಿದ್ರು, ಊಹೆ, ನನ್ನ ಊಹೆ ಇದಷ್ಟೇ, ಭವಿಷ್ಯ ಹೇಳ್ತೀನಿ ನಾನು, ಇದೇ ನಿಜ ಆಗುತ್ತೆ ಅಂತ ಹೇಳ್ತಿಲ್ಲ, ಆಗಬಹುದು. ಕುಮಾರಸ್ವಾಮಿ ಅವರು ಬೊಮ್ಮಾಯಿ ಅವ್ರು ಅನ್ಕೊಂಡಂಗೆ ಏನಾಗಲ್ಲ, ಪ್ರಚಂಡ ಬಹುಮತ ಆಗಲ್ಲ, ಏನು ತಲೆ ಕೆಡ್ಸ್ಕೊಳ್ಳಲ್ಲ, ಸಮಸ್ಯೆ ಬಗೆಹರಿಸ್ಕೊಂಡು ಹೋಗ್ತಾರೆ. ಸೊ 5 ವರ್ಷ ಇರುತ್ತೆ. ಹೌದು, ಕಾದರ್ ಅಂತ ಕಾದರೆ ಕೂಲ್ ಆಗಿ ನಾನು ಸಭಾಧ್ಯಕ್ಷ ಆಗಿರ್ತೀನಿ ಸೈಲೆಂಟ್ ಆಗೋರೆ, RV ದೇಶಪಾಂಡೆ ನಂಗೆ ಸಭಾಧ್ಯಕ್ಷನು ಬೇಡ ಅಂತವ್ರೆ, ಹೆಂಗ್ ಮಿನಿಸ್ಟ್ರಿ ಮಾಡೇನು, ಆರಾಮ MLA ಆಗಿ ಮಾರ್ಗದರ್ಶಕರಾಗಿರ್ತಾರೆ, ಸಮಸ್ಯೆಗಳ ಬಗೆಹರಿಸ್ಕೋತಾರೆ. ಆಮೇಲೆ 5 ವರ್ಷ ಇರೋದ್ರಿಂದ 2 ವರ್ಷಕ್ಕೊಂದ್ಸಲ ಮಿನಿಸ್ಟರ್ ಚೇಂಜ್ ಮಾಡಿ, ಸಂಪುಟ ಪುನಾರಚನೆ ಅಥವಾ ವಿಸ್ತರಣೆ ಮಾಡ್ಕೊಂಡ್ರೆ ಆರಾಮ್ಸಿ ಎಲ್ಲಾರು ಮಿನಿಸ್ಟರ್ ಆಗ್ತಾರೆ, ಎಲ್ಲರಿಗೂ ಅವಕಾಶ ಸಿಗುತ್ತೆ. ಎಷ್ಟೋ ಜನ ಹೊಸ ಮುಖಗಳಿದ್ದಾರೆ ಈಗ, ಯಾರಾದ್ರು ಚನ್ನಗಿರಿ ಶಿವಗಂಗಾ ಬಸವರಾಜು, DK ಶಿವಕುಮಾರ್ ಅವ್ರ ಹೆಸರಲ್ಲಿ ಪ್ರಮಾಣ ವಚನ ತಗೊಂಡ್ರು. ಅವ್ರು ಯಾವತ್ತೂ ಪಕ್ಷಕ್ಕೆ ವ್ಯಕ್ತಿಗೆ ನಿಷ್ಠೆ ಆಗಿರ್ತಾರೆ, ಏನು ಸಣ್ಣ ಪುಟ್ಟದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಹೀಗಾಗಿ ನೀವು ಹೇಳ್ದಂಗೆ ಒಂದು ರೀತಿ ಟೂ ಅರ್ಲಿ ಅಂತ ಏನಾಗಲ್ಲ, ಮೋಸ್ಟ್ಲಿ 5 ವರ್ಷ ಇರುತ್ತೆ. 130 ಜನ ಬಹುಮತ ಬಂದು ಮ್ಯಾಂಡೇಟ್ನ ಇವರು ಆಪರೇಷನ್ ಇನ್ನೊಂದು ಡಿವೈಡ್ ಮಾಡಿದ ಜನ ಒಪ್ಪಲ್ಲ ಅಷ್ಟು ಈಸಿಯಾಗಿ. ಹೌದು, ಏನಾದ್ರು BJP ಅದಕ್ಕೆ ಕೈ ಹಾಕ್ಬಿಟ್ರೆ ಮುಗೀತು. ಅಲ್ಲ, BJP ಆಗಲ್ಲ ಬಿಡಿ, ಅದು BJP ಕೇಳಿ ಸಾಧ್ಯ ಇಲ್ಲ. ಈಗ ಇದ್ರ ಬಗ್ಗೆ ಇನ್ನೊಂದು ಮೆನ್ಷನ್ ಮಾಡ್ಬೇಕು. ದೆನ್ ಈವ್ನಿಂಗ್ ಪ್ರೆಸ್ ಮೀಟ್ ಇತ್ತು ಡೆಲ್ಲಿಯಲ್ಲಿ, ಅಮಿತ್ ಶಾ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನಾವು ಬೇರೆ ಸ್ಟೋರಿನೂ ಮಾಡಿದ್ದೆ. ಅದ್ರ ಬಗ್ಗೆ ತಮಿಳ್ನಾಡಿನ ಪತ್ರಕರ್ತರು ಕ್ವಶನ್ ಕೇಳ್ತಾರೆ, ಈ ಸಂಸತ್ ಭವನದ ಉದ್ಘಾಟನೆ ವಿಚಾರವಾಗಿ ಈ ಸೆಂಗೋಲ್ ಇದೆಯಲ್ಲ, ಸೆಂಗೋಲ್ ಪ್ರತಿಷ್ಠಾಪನೆ ಮಾಡ್ತೀನಿ ಅಂತ ಹೇಳ್ತಿದ್ದೀರ ನೀವು, ಅದ್ರ ಇತಿಹಾಸ ಎಲ್ಲ ಹೇಳಿದ್ರೆ ಓಕೆ, ಆದ್ರೆ ಸೆಂಗೋಲ್ ಬರೀ ಪ್ರತಿಷ್ಠಾಪನೆ ಮಾಡಿದ್ರೆ ಅಧಿಕಾರದ ಹಸ್ತಾಂತರದ ಪ್ರತೀಕ ಅಲ್ಲ ಅದು. ಅಧಿಕಾರ ಹೇಗ್ ಮಾಡಬೇಕು, ರಾಜ್ಯಗಳನ್ನ ಸಾಮ್ರಾಜ್ಯಗಳನ್ನ ಹೇಗ್ ಬೆಳೆಸಬೇಕು ಅನ್ನೋದ್ರ ಪ್ರತೀಕ ಕೂಡ ಅದು. ಚೋಳರು ಅದನ್ನ ಕಲ್ಸ್ಕೊಟ್ಟಿದ್ರು, ಚೋಳರು ಸಾಮ್ರಾಜ್ಯ ಮಾಡ್ಬೇಕಾದ್ರೆ ಜನರನ್ನ ಹೆಂಗ್ ನಡ್ಕೊಂಡು ಹೋಗ್ತಾ ಇದ್ರು, ಹೆಂಗ್ ಅಧಿಕಾರ ಮಾಡ್ಬೇಕಂತ ತೋರಿಸ್ಕೊಟ್ರು, ಅದರ ಪ್ರತೀಕ ಕೂಡ ಹೌದು. ಬಟ್ BJP ಫೇಲ್ ಆಗಿದೆ ಅದರಲ್ಲಿ, ದಕ್ಷಿಣ ಭಾರತದಲ್ಲಿ. ನಿಮ್ಗೆ ಅನ್ಸುತ್ತೆ BJPಗೆ ದಕ್ಷಿಣ ಭಾರತ ರಾಜ್ಯಗಳು ಬೀಗ ಆಗ್ಬಿಟ್ರಲ್ಲ ನಿಮ್ಗೆ ಅಂತ? ಅದಕ್ಕೆ ಆನ್ಸರ್ ಮಾಡಿಲ್ಲ, ಸಾಫ್ಟ್ ಸ್ಟಾಪ್ ಅನ್ಬಿಟ್ರು, ಏ ಬೇರೆ ಈ ಕ್ವಶನ್ ಆನ್ಸರ್ ಮಾಡಲ್ಲ, ಇದು ರಾಜಕಾರಣದ ಪ್ರೆಸ್ ಮೀಟ್ ಅಲ್ಲ, ಇದು ಸೆಂಗಲ್ ಬಗ್ಗೆ ಕೇಳಿ ಅಂದ್ರು. ಅಮ್ಮ ಇನ್ನೊಬ್ರು ಪ್ರಶ್ನೆ ಕೇಳ್ಬೇಕಾದ್ರೆ, ಸರ್ ನನ್ನ ಪ್ರಶ್ನೆಗೆ ಆನ್ಸರ್ ಮಾಡಲ್ಲ ನೀವು ಅಂತ ಕೇಳಿದ್ರು, ಏನ್ರಿ ನೀವು ಸೀನಿಯರ್ ಜರ್ನಲಿಸ್ಟ್ ಆಗಿದ್ಕೊಂಡು ಹಿಂಗೆಲ್ಲ ಕೇಳ್ತೀರ ನೀವು ಅಂತ ಬಾಯಿ ಮುಚ್ಚಿಸ್ಬಿಟ್ರು. ಅಂದ್ರೆ BJP ವಿಫಲ ಆಗಿದೆ, ದಕ್ಷಿಣ ಭಾರತದಲ್ಲಿ BJP ಫೇಲ್ ಆಗಿದೆ. ಹೌದು, ಸೆಂಗೋಲ್ ಇಟ್ಕೊಂಡು ರಾಜದಂಡ ಇಟ್ಕೊಂಡು ನಾವು ಪ್ರತಿಷ್ಠಾಪನೆ ಮಾಡ್ಬಿಟ್ರೆ ಆಗಲ್ಲ, ಅಧಿಕಾರ ಮಾಡಿ ತೋರಿಸ್ಬೇಕು ನೀವು ಸಕ್ಸಸ್ಫುಲ್ ಆಗಿ, ಅದ್ರಲ್ಲಿ ಫೇಲ್ ಆಗಿದ್ರೆ ನೀವು ಅಂತ ಕ್ವಶನ್ ಕೇಳಿದ್ರು, ಆನ್ಸರ್ ಮಾಡಿಲ್ಲ. ಕರ್ನಾಟಕದ ವಿಚಾರವಾಗೇನೆ. ಹೌದು ಹೌದು, ಆನ್ಸರ್ ಇಲ್ಲ ಅವ್ರ ಹತ್ರ. ಯಸ್, ಇನ್ ಮುಂದಿನ ಸುದ್ದಿ,